ನಡೆಯಲಿ ಪ್ರಕೃತಿಯ ಆರಾಧನೆ, ನಡೆಯಲಿ ಪ್ರಕೃತಿಯ ಆರಾಧನೆ. ಮಾಡೋಣ ಉದ್ಯಾನದ ರಕ್ಷಣೆ, ಮಾಡೋಣ ಉದ್ಯಾನದ ರಕ್ಷಣೆ. ನಡೆಯಲಿ ಪ್ರಕೃತಿಯ ಆರಾಧನೆ, ಮಾಡೋಣ ಉದ್ಯಾನದ ರಕ್ಷಣೆ. ಪ್ರಕೃತಿ ಮುನಿದರೆ ತಪ್ಪದು ವೇದನೆ, ಹೊಳೆ ಹಳ್ಳ ಅರಣ್ಯದತ್ತ ದೃಷ್ಟಿ ಹರಿಸು ಸುಮ್ಮನೆ. ಆಗುವುದು ದಿವ್ಯಾನುಭವದ ಸಂವೇದನೆ, ಸಂವೇದನೆ. ಇದೆಲ್ಲ ನಿಜಾತ್ಮ ಶಿವನ ಸುಂದರ ಸೃಷ್ಟಿ. ನಮಗಿತ್ತ ವರದಾನ, ನಮಗಿತ್ತ ವರದಾನ. ಇರಲಿ ಉಪಕಾರ ಸ್ಮರಣೆ, ಇರಲಿ ಉಪಕಾರ ಸ್ಮರಣೆ. ಇರಲಿ ಉಪಕಾರ ಸ್ಮರಣೆ, ಉಪಕಾರ ಸ್ಮರಣೆ, ಉಪಕಾರ ಸ್ಮರಣೆ. ಯಾವಾಗಲೂ ಈ ಪ್ರಕೃತಿಯ ಆರಾಧನೆಯನ್ನು ನಾವು ಮಾಡ್ತಾ ಇರೋಣ. ನಮ್ಮ ಮನೆಯ ಸುತ್ತಮುತ್ತ ಇರುವಂಥ ಉದ್ಯಾನದ ರಕ್ಷಣೆಯನ್ನು ಮಾಡೋಣ, ಉದ್ಯಾನವನ್ನು ಬೆಳೆಸೋಣ. ಈ ಪ್ರಕೃತಿಯು ಮುಣಿದು ಬಿಟ್ಟರೆ ನಮಗೆ ವೇದನೆ ತಪ್ಪಿದ್ದಲ್ಲ. ಒಮ್ಮೊಮ್ಮೆ ಭೀಕರ ಬರಗಾಲ ಬರ್ತದೆ, ಒಮ್ಮೊಮ್ಮೆ ಪ್ರವಾಹ ಹರಿತದೆ, ಭೀಕರ ಬಿರುಗಾಳಿ ಬೀಸ್ತದೆ. ಅದಕ್ಕಾಗಿ ಪ್ರಕೃತಿಯ ರಕ್ಷಣೆ ಮಾಡಿದರೆ ಆ ಪ್ರಕೃತಿ ನಮ್ಮ ರಕ್ಷಣೆಯನ್ನು ಮಾಡ್ತದೆ. ಹೊಳೆ ಹಳ್ಳ ಅರಣ್ಯ ಎಷ್ಟು ಸುಂದರವಾದ ಸೃಷ್ಟಿ ಇಲ್ಲಿದೆ. ಅದರ ಮೇಲೆ ಸುಮ್ಮನೆ ಒಂದು ದೃಷ್ಟಿ ಹರಿಸಿದರೆ ಸಾಕು, ನಮಗೆ ದಿವ್ಯಾನುಭವದ ಸಂವೇದನೆ ಆಗ್ತದೆ. ಇದೆಲ್ಲವೂ ಕೂಡ ಆ ನಿಜಾತ್ಮ ಶಿವನು ಒಂದು ಸುಂದರವಾದ ಸೃಷ್ಟಿಯನ್ನು ನಿರ್ಮಾಣ ಮಾಡಿದ್ದಾನೆ. ಇದು ನಮಗಾಗಿ ನಮಗಿತ್ತ ವರದಾನ ಅಂತ ನಾವು ತಿಳ್ಕೊಂಡು ಆ ನಿಜಾತ್ಮ ಶಿವನ ಒಂದು ಉಪಕಾರ ಸ್ಮರಣೆಯನ್ನು ಮಾಡೋಣ ಅಂತ ಹೇಳ್ತಾ 2 ಮಾತು ವಿರಾಮ ಕೊಡ್ತಾ ಇದ್ದೇನೆ. ಬರೆದು ಹಾಡಿದವರು ರವೀಂದ್ರ ಜಕಾತಿ.